ನಮಸ್ತೆ ಗೆಳೆಯರೇ, ನಿಮಗೆ ಒಂದು ಟೆಕ್ನಿಕ್ ಹೇಳ್ಕೊಡ್ಬೇಕು ಅಂತ ಅನ್ನಿಸ್ತು. ಏನದು? ನಮಗೆ ಸಹಜವಾಗಿ ಈ ಪೋರ್ಷನ್ನಲ್ಲಿರೋ ಈ ಬೋನ್ ಇದೆಯಲ್ಲ, ಸ್ಪೈನಲ್ ಕಾರ್ಡ್ದು, ಇಲ್ಲಿ ಸಿ ಅಂತ ಕರೀತಾರೆ. ಇದು C1, C2, C3, C4, C5 ಹೀಗೆ. ಇದರಿಂದ ನಮಗೆ ಅನೇಕ ಸಲ ನಾವು ತಲೆದಿಂಬಿನ ವ್ಯತ್ಯಾಸದಿಂದ, ಅನೇಕ ಕಾರಣಗಳಿಂದ, ಸ್ವಲ್ಪ ಸ್ಲಿಪ್ಪರ್ಲಿ ಎರಡು MM ವೇರಿಯೇಷನಿಂದನೂ ಅಥವಾ ಏನೇ ಕಾರಣದಿಂದ ಸ್ಪ್ಯಾಂಡಿಲೈಟಿಸ್ ಆಗುತ್ತೆ. ಏನಂದರೆ ಹಿಂಗೆ ತಿರುಗಬೇಕಾಗತ್ತೆ, ತಲೆನ ಹಿಂಗೆ ತಿರುಗಿಸೋಕ್ಕಾಗಲ್ಲ, ಹಿಂಗೆ ಅನ್ನೋಕ್ಕಾಗಲ್ಲ, ನೋವಾಗ್ಬಿಡುತ್ತೆ. ಅಂಥ ಟೈಮಲ್ಲಿ ಒಂದು ಟೆಕ್ನಿಕ್ಕು, ನೀವು ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗ್ಬಾರ್ದು. ಆ ಟೆಕ್ನಿಕ್ ಹೇಳ್ಕೊಡ್ತಾನೆ ಅವ್ರ ಹತ್ರ, ಬನ್ನಿ. ಏನಿಲ್ಲ, ನೀವು ಅಟೆನ್ಷನ್ ಹೀಗೆ ಒಂದೇ ನಿಮ್ಮದೇ ಆದ ಭಂಗಿಯಲ್ಲಿ ಈಗ ನಿಂತ್ಕೋಬೇಕು. ಇದಕ್ಕೆ ಬೇರೆಯವ್ರ ಸಹಾಯ ತಗೋಬಾರ್ದು, ನೀವೇ ಮಾಡಬೇಕು. ಹೇಗೆ ಅಂದರೆ, ನಮ್ಮ ಈ ಪೋರ್ಷನ್ ಇದೆಯಲ್ಲ, ಒಂದೇ ನೆಟ್ಟಿಗೆ ಮೇಂಟೈನ್ ಮಾಡಬೇಕು, ಕದಲಿಸ್ಬಾರ್ದು. ಮೊದಲನೇದಾಗಿ ಕೈನ ಮುಂದೆ ಹೀಗೆ ತಗೋಬೇಕು. ಈ ಕೈನ ತಲೆಯಿಂದ ಪ್ರೆಸ್ ಮಾಡಬೇಕು, ತಲೆ ಇದ್ದ ಜಾಗದಲ್ಲೇ ಇರಬೇಕು. ಕೈ ಆ ರೀತಿ ಮೇಂಟೈನ್ ಮಾಡಬೇಕು. ನೀವು ಸ್ವಲ್ಪ ಹೊತ್ತಾದ್ಮೇಲೆ ಬಿಡಬೇಕು. ಮತ್ತೆ ಈ ಕಡೆ ಹಿಂದ್ಗಡೆಯಿಂದ ಹಿಂದಕ್ಕೆ ಪ್ರೆಸ್ ಮಾಡಬೇಕು. ತಲೆಯಿಂದ ಕೈಯನ್ನು ಪ್ರೆಸ್ ಮಾಡಬಾರ್ದು, ಕೈ ಇದ್ದ ಜಾಗದಲ್ಲೇ ಇರಬೇಕು. ಮತ್ತೆ ಬಲಗಡೆ ಹೀಗಿಟ್ಕೋಬೇಕು. ತಲೆಯಿಂದ ಕೈಯನ್ನು ಪ್ರೆಸ್ ಮಾಡಬೇಕು, ತಲೆ ಇದ್ದ ಜಾಗದಲ್ಲೇ ಇರಬೇಕು. ಮತ್ತೆ ಈ ಕಡೆ ತಲೆಯಿಂದ ಕೈಯನ್ನು ಪ್ರೆಸ್ ಮಾಡಬೇಕು, ಕೈ ಇದ್ದ ಜಾಗದಲ್ಲೇ ಇರಬೇಕು. ಹೀಗೆ ನೀವು ಮಾಡೋದ್ರಿಂದ ಒಂದೇ ಸಲಕ್ಕೆ ನಿವಾರಣೆ ಆಗ್ಬಿಡುತ್ತೆ. ಇಲ್ಲ ಅಂದರೆ ಮತ್ತೆ ಒಂದು 2 hours ಬಿಟ್ಟು ಮತ್ತೆ ನೀವು ಟ್ರೈ ಮಾಡ್ಬೋದು. ಇದು ಮಾಡೋದ್ರಿಂದ ಸ್ಪ್ಯಾಂಡಿಲೈಟಿಸ್ ಖತಮ್, ನೋ ಮೆಡಿಸಿನ್ ರಿಕ್ವೈರ್ಡ್. ಇದನ್ನು ನೀವು ಸಹಜವಾಗಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಇವಾಗ 3 ಜನರ ಕೈಲಿ ಮಾಡಿಸೋಣ, ಬನ್ನಿ. ಯಾರಾದರೂ ಇಲ್ಲಿ ಬನ್ನಿ. ಹಾಂ, ನೀನು ಬಾ. ಹಾಂ, ನೀವು ಮಾಡಿ. ಹೆಂಗೆ ಮಾಡಿದ್ರು ತೋರಿಸಿ. ಫಸ್ಟ್ ಮುಂದೆ ಕೈಯನ್ನು ತಲೆಯಿಂದ ಪ್ರೆಸ್ ಮಾಡಬೇಕು, ಕೈ ಇದ್ದ ಜಾಗದಲ್ಲೇ ಇರು. ವೆರಿ ಗುಡ್. ಹಾಂ, ಬಿಡಿಯೋ. ಹಿಂದೆ ಮಾಡಿ, ತಲೆಯನ್ನು ಕೈಗೆ ಪ್ರೆಸ್ ಮಾಡಬೇಕು, ಕೈ ಇದ್ದ ಜಾಗದಲ್ಲೇ ಇರು. ಹಾಂ, ಇವಾಗ ಬಲಗಡೆ ತಲೆಯನ್ನು ಕೈಗೆ ಪ್ರೆಸ್ ಮಾಡಬೇಕು, ಕೈ ಇದ್ದ ಜಾಗದಲ್ಲೇ ಇರು. ಈಗ ಎಡಗಡೆ ತಲೆಯನ್ನು ಕೈಯಿಂದ ಪ್ರೆಸ್ ಮಾಡಬೇಕು, ಕೈ ಇದ್ದ ಜಾಗದಲ್ಲೇ ಇರು. ತಲೆಯಿಂದ ಪ್ರೆಸ್ ಮಾಡಬೇಕು. ಓಕೆ, ಫುಲ್ ರಿಲ್ಯಾಕ್ಸ್ ಆಗುತ್ತೆ. ಇದನ್ನು ನೀವು ಮರೀಬೇಡಿ. ಇದನ್ನು ನೀವು ಇನ್ನೊಬ್ಬರಿಗೆ ಕಲಿಸಿ, ಭಾರತದ ಆರೋಗ್ಯ ವೃದ್ಧಿಯಾಗಲಿ. ಧನ್ಯವಾದ. ಅಹೋರಾತ್ರ.